ಹಾಯ್ ಫ್ರೆಂಡ್ಸ್, ನಾನು ಟೆಕ್ ರಿವ್ಯೂ ಇನ್ ಕನ್ನಡ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ರಿವ್ಯೂ ಮಾಡೋಕ್ಕೆ ಬಂದಿರೋ ಪ್ರಾಡಕ್ಟ್ ಬಂದು ಅಮೆಝಾನ್ ಅವರು ಹೊಸದಾಗಿ ಲಾಂಚ್ ಮಾಡ್ತಾ ಇರೋ ಪ್ರಾಡಕ್ಟು ಈಕೋಬಡ್ಸ್ ಟ್ರೂ ವೈರ್ಲೆಸ್ ಇಯರ್ಬಡ್ಸು TWSನ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಮತ್ತು ಇದ್ರ ಬಗ್ಗೆ ವಿಶೇಷತೆ, ಇದು ಪ್ರೈಸು, ಇದು ಯಾವಾಗ ರಿಲೀಸು ಅಂತ ಹೇಳಕ್ಕೆ ಬಂದಿದ್ದೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿ. ತಗೋಬೇಕು ಅಂತಿರೋರು ಫುಲ್ಲು ಈ ವಿಡಿಯೋನ ಕಂಪ್ಲೀಟ್ ಆಗೋವರೆಗೂ ನೋಡಿ. ನಿಮಗೆ ಇದ್ರ ಬಗ್ಗೆ ಡೀಟೇಲ್ನ ನಾನು ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಅಂದಾಗೆ ಅಮೆಝಾನ್ ಅವರು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಟ್ರೂ ವೈರ್ಲೆಸ್ ಇಯರ್ಬಡ್ಸ್ನ ಇಂಡಿಯಾದಲ್ಲಿ ಲಾಂಚ್ ಮಾಡೋಕ್ಕೆ ಹೊರಟಿದ್ದಾರೆ. ಅದು ಬಂದ್ಬಿಟ್ಟು ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ವಿತ್ ANC ಮೋಡ್ನಲ್ಲಿ ಇದೆ. ಅಂದರೆ ಇದು ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ಮತ್ತು ಅಂದರೆ ಎರಡು ವೇರಿಯಂಟು, ಒಂದು ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ, ಇನ್ನೊಂದು ಮಾಮೂಲಿ ನಾರ್ಮಲಾಗಿ ಅಂದರೆ ಪ್ಲಗ್-ಇನ್ ಥರ ಆಪ್ಷನ್ ಇದೆ. ನಿಮ್ಗೆ ಎರಡು ಆಪ್ಷನ್ ಸಿಗುತ್ತೆ. ಮತ್ತು ಇದು ಪವರ್ಡ್ ಬೈ ಅಲೆಕ್ಸಾ ಈಕೋಬಡ್ಸ್. ಅಂದರೆ ನೀವು ಆರಾಮಾಗಿ ಅಲೆಕ್ಸಾ ಮುಖಾಂತರ ನೀವು ಮೊಬೈಲ್ನ ಆಪ್ರೇಟ್ ಮಾಡ್ಬೋದು. ಇಯರ್ಫೋನ್ ಅಂದರೆ ಇಯರ್ಬಡ್ಸ್ನ ಕಿವಿಲಿ ಹಾಕ್ಕೊಂಡು ಅಲೆಕ್ಸಾ ಜೊತೆ ಇಂಟರ್ಯಾಕ್ಟ್ ಮಾಡಿ ನಿಮ್ಮ ಮೊಬೈಲ್ನ ಆಪ್ರೇಟ್ ಮಾಡ್ಬೋದು. ಹ್ಯಾಂಡ್ಸ್ ಫ್ರೀ ಅಲೆಕ್ಸಾ ವಾಯ್ಸು, ಅಂದರೆ ಏನಿಲ್ಲ, ನೀವು ಅಲೆಕ್ಸಾ ಅಂದರೆ ಸಾಕು. ಅಂದರೆ ಮಾಮೂಲಿ ಐಫೋನಲ್ಲಿ ಗೂಗಲಲ್ಲಿ ಗೂಗಲ್, ಓಕೆ ಗೂಗಲ್ ಅಂತ ಇದೆಯಲ್ಲ, ಸಿರಿ ಅಂತ ಇದೆಯಲ್ಲ, ಸೇಮ್ ಅದೇ ಥರನೇ ಅಲೆಕ್ಸಾ ವಾಯ್ಸ್ನ ಕ್ಯಾಚ್ ಆಗುತ್ತೆ. ನೀವು ಅಲೆಕ್ಸಾ ಅಂದರೆ ಸಾಕು, ಅಲೆಕ್ಸಾ ರೆಸ್ಪಾಂಡ್ ಮಾಡಿ ನಿಮ್ಗೆ ಏನೇನು ಬೇಕು ಅಂದರೆ ಯಾರಿಗೆ ಕಾಲ್ ಮಾಡಬೇಕು ಅಂದರೆ ಮೊಬೈಲ್ನ ಕಂಪ್ಲೀಟಾಗಿ ಅಲೆಕ್ಸಾ ಯೂಸ್ ಮಾಡ್ಬೋದು ಆರಾಮಾಗಿ. ಮತ್ತು ಇಯರ್ಬಡ್ಸಲ್ಲಿ ಕಂಟ್ರೋಲ್ ಅಂದರೆ ಮ್ಯೂಸಿಕ್ಕು ಮತ್ತು ವಾಲ್ಯೂಮು ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು. ಮತ್ತು ಕಾಲ್ ಮಾಡ್ಬೋದು. ಅಂದರೆ ಟಚ್ ಮಾಡ್ದಿರೇ ನೀವು ಆರಾಮಾಗಿ ಮ್ಯೂಸಿಕ್ ಕಂಟ್ರೋಲ್ ಮಾಡ್ಬೋದು, ಕಾಲ್ ಮಾಡ್ಬೋದು ಮತ್ತು ಕಟ್ ಮಾಡ್ಬೋದು. ಈ ಥರ ಆಪ್ಷನ್ ಇದೆ. ಮತ್ತು ಸೌಂಡ್ ಕೂಡ ಅಷ್ಟೇ ಸೂಪರಾಗಿದೆ ಅಂತ ಕಂಪ್ನಿ ಹೇಳ್ತಿದ್ದಾರೆ. ಪರ್ಸ್ನಲಾಗಿ ನಾನು ತೊಗೊಂಡಿಲ್ಲ, ನಾನು ಬರೀ ಅಷ್ಟೇ ರಿವ್ಯೂ ಮಾಡೋದಷ್ಟೇ. ಯಾಕಂದರೆ ನನಗೆ ಯಾರೂ ಕಂಪ್ನಿಯವರು ನನಗೆ ರಿವ್ಯೂ ಮಾಡಿ ಅಂತ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡಿ ಅಂತ ಕಳಿಸಲ್ಲ. ಸೊ ನಾನು ಅಲ್ಲಿ ಇದನ್ನು ನ್ಯೂಸ್ ಕಲೆಕ್ಟ್ ಮಾಡಿಕೊಂಡು ನಿಮಗೆ ತಗೊಳ್ಳೋರು ಅಂತ ಇದ್ದರೆ ಒಂದು ಐಡಿಯಾನ ಬರೋ ಥರ ನಾನು ಅಷ್ಟೇ ವೀಡಿಯೋ ಮಾಡೋದು. ಅಂಥ ಟೈಮ್ ಬಂದಾಗ ನಾನೇ ರಿವ್ಯೂ ಅನ್ಬಾಕ್ಸು ಯಾವ ಥರ ಇದೆ ಅಂತ ಕಂಪ್ಲೀಟಾಗಿ ತಗೊಳ್ಳೋದೇ ಬೇಡ ಅಂತ ನಾನೇ ಸಜೆಸ್ಟ್ ಮಾಡ್ತೀನಿ. ಸೊ ಅಷ್ಟುವರೆಗೂ ನನ್ನ ಬೆಳೆಸಿ, ಸೊ ಮುಂದೆ ನನ್ನ ಕಡೆಯಿಂದ ನಿಮ್ಗೊಂದು ಸಣ್ಣ ಇದಾದರೂ ಆಗುತ್ತೆ, ಹೆಲ್ಪ್ ಆದರೂ. ಸೊ ಈಗ ವೀಡಿಯೋಗೆ ಬನ್ನಿ. ಮತ್ತು ಈಗ ಹೇಳೋದಾದರೆ ಇದು ಈಕೋಬಡ್ಸ್ ಬಂದು ಅಮೆಝಾನ್ ಅವ್ರದ್ದು. ಮತ್ತು ಇದು ತುಂಬ ಹ್ಯಾಂಡಿಯಾಗಿದೆ, ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಅಷ್ಟೇ ಸಖತ್ತಾಗಿದೆ. ನೀವು ವೀಡಿಯೋದಲ್ಲಿ ನೋಡ್ತಿರ್ಬೋದು, ಅಷ್ಟೇ ಕೂಲಾಗಿ ಮ್ಯಾಟ್ ಫಿನಿಶಿಂಗ್ ಬ್ಲ್ಯಾಕ್ ಕಲರ್ನಲ್ಲಿದೆ. ಅದು ಒಂದೇ ಕಲರೇನೆ, ಇದು ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಇನ್ನು ಇದು ಸ್ಪೆಸಿಫಿಕೇಷನ್ ನೋಡೋದಾದರೆ ಬನ್ನಿ, ಇದು ಸ್ಪೆಸಿಫಿಕೇಷನ್ ಏನು ಅಂತ ನೋಡೋಣ. ಅಮೆಝಾನ್ ಈಕೋಬಡ್ ಸ್ಪೆಸಿಫಿಕೇಷನ್ ಬಂದು ಡ್ರೈವರ್ ಬಂದು 5.7 mm ಡೈನಾಮಿಕ್ ಡ್ರೈವರ್ಸ್ನಲ್ಲಿದೆ. ಮತ್ತು ಕನೆಕ್ಟಿವಿಟಿ ಬ್ಲೂಟೂತ್ 5.0, USB Type-C, ಅಂದರೆ ನೀವು USB Type-C ಮುಖಾಂತರ ಚಾರ್ಜ್ ಮಾಡ್ಕೊಬೋದು ಇಯರ್ಬಡ್ಸ್ನ. ನಾನು ಹೇಳಿದ್ನಲ್ಲ ಆಗಲೇ 2 ವೇರಿಯಂಟಲ್ಲಿದೆ, ಒಂದು ವೈರ್ಲೆಸ್ ಚಾರ್ಜಿಂಗು, ಒಂದು USB-C ಟೈಪ್ನ ಮುಖಾಂತರ ನೀವು ಚಾರ್ಜ್ ಮಾಡ್ಕೊಬೋದು. ಮತ್ತು ಪ್ರೊಟೆಕ್ಷನ್ ಬಂದು IPX4 ವಾಟರ್ ರೆಸಿಸ್ಟೆನ್ಸು ಮತ್ತು ಸ್ವೆಟ್ ಪ್ರೂಫ್ ಇದೆ. ಇದು ಆರಾಮಾಗಿ ನೀವು ವಾಟರು ಮತ್ತು ಸ್ವೆಟ್ಟಲ್ಲಿ ಏನೂ ತೊಂದರೆ ಆಗೋಲ್ಲ. ಮತ್ತು ಫೀಚರ್ಸ್ ಬಂದು ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಮತ್ತು ಹ್ಯಾಂಡ್ಸ್ ಫ್ರೀ ಅಲೆಕ್ಸಾ. ಅಂದರೆ ನೀವು ಆರಾಮಾಗಿ ಅಲೆಕ್ಸಾ ಪ್ಲೇ ಸಾಂಗು, ಕಾಲ್ ಟು ದಿಸ್ ಪರ್ಸನ್ ಅಂತ ಆರಾಮಾಗಿ ಅಲೆಕ್ಸಾನ ಕರೆದು ನೀವು ಯೂಸ್ ಮಾಡ್ಬೋದು. ಮತ್ತು ಟಚ್ ಕಂಟ್ರೋಲ್ ಇದೆ. ಮತ್ತು ಇನ್ನರ್ ಡಿಟೆಕ್ಷನ್, ಅಂದರೆ ಇನ್ ದ ಸೆನ್ಸ್ ನೀವು ಕಿವಿಗೆ ಹಾಕ್ಕೊಂಡಿದ್ದ ತಕ್ಷಣ ಸಾಂಗು ಪ್ಲೇ ಆಗುತ್ತೆ, ಕಿವಿಯಿಂದ ತೆಗ್ದಿದ ತಕ್ಷಣ ಸಾಂಗ್ ಪಾಸ್ ಆಗುತ್ತೆ. ಸೊ ಈ ಥರ ಫ್ಯೂಚರ್ ಇದೆ. ಮತ್ತು ಪ್ರೈವಸಿ ಫ್ಯೂಚರು ಮತ್ತು ಅಲೆಕ್ಸಾ ಆ್ಯಪ್ ಮುಖಾಂತರ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಮತ್ತು CPU ಬಂದು ರಿಯಲ್ಟೆಕ್ RTL 8763C ಬ್ಲೂಟೂತ್ ಸಿಸ್ಟಮ್ ಮುಖಾಂತರ ಇದು ರನ್ ಆಗುತ್ತೆ. ಆ ಚಿಪ್ಸೆಟ್ಟಲ್ಲಿ ಇದೆ. ಮತ್ತು ಇಂಟಿಗ್ರೇಟೆಡ್ ಆಡಿಯೋ ಕೋಡಿಕ್ನಲ್ಲಿದೆ. NXP ಡಿಜಿಟಲ್ ಸಿಗ್ನಲ್ ಪ್ರೊಸೆಸರು, ಇದು ಚಿಪ್ಸೆಟ್ ಬಂದು ಈ ಥರ ಇದೆ. ಮತ್ತು ಬ್ಯಾಟರಿ ರನ್ ಟೈಮ್ ಹೇಳ್ತೀನಿ ಕೇಳಿ, ಅಪ್ ಟು 15 hours, ಅಂದರೆ ಫುಲ್ ಚಾರ್ಜ್ ಮಾಡಿದ್ರೆ 15 hours ಪ್ಲೇಬ್ಯಾಕ್ ಇದೆ. ಮತ್ತು ANC ಮತ್ತು ಅಲೆಕ್ಸಾನ ಯೂಸ್ ಮಾಡಿದ್ರೆ ನಿಮಗೆ 15 hours ಸಿಗುತ್ತೆ. ಹಾಗೆ ಏನಾದರೂ ಇದ್ದರೆ 19 hours, ಅಂದರೆ ಅವೆರಡು ಯೂಸ್ ಮಾಡ್ದಿರ ಇದ್ದರೆ 19 hours ಪ್ಲೇ ಟೈಮ್ ಸಿಗುತ್ತೆ. ಮತ್ತು 12 hours ಕಂಟಿನ್ಯೂಸ್ ಕಾಲ್ ಟೈಮ್ ಇದೆ. ಕಂಟಿನ್ಯೂ ಆಗಿ ಮಾತಾಡ್ತೀನಿ ಅಂದರೆ 12 hours ಆರಾಮಾಗಿ ನೀವು
ಮಾತಾಡ್ಬೋದು ವಿತ್ ಕೇಸು. ಅಂದರೆ ಕೇಸ್ ಮುಖಾಂತರ, ಅಂದರೆ ಕೇಸ್ಗೆ ಹಾಕಿ ಚಾರ್ಜ್ ಮಾಡಿ ಈ ಥರ ಮಾಡಿದ್ರೆ 12 ಅವರ್ ಆರಾಮಾಗಿ ಮಾಡ್ಬೋದು. ಮತ್ತು ಸಿಂಗಲ್ ಚಾರ್ಜಲ್ಲಿ ನೀವು 4 ಅವರ್ ಮಾತಾಡ್ಬೋದು. ಅಂದರೆ ಇನ್ ದ ಸೆನ್ಸ್ ಒಂದು ಸಾರಿ 100% ಅಂದರೆ ಇಯರ್ಬಡ್ ಮಾತ್ರ, ಇಯರ್ಬಡ್ ಏನಾದ್ರು ಫುಲ್ಲು 100% ಚಾರ್ಜ್ ಆದರೆ ಆರಾಮ್ಸಾಗಿ ನೀವು 4 ಅವರ್ ಮಾತಾಡ್ಬೋದು. ಮತ್ತು ಅಪ್ ಟು 6.5 ಪ್ಲೇಬ್ಯಾಕು, ಅಂದರೆ 6.5 ಗಂಟೆ ನೀವು ಆರಾಮ್ಸಾಗಿ ಒಂದೇ ಸಾರಿ ಸಾಂಗ್ ಕೇಳ್ಬೋದು ಒಂದೇ ಸಾರಿ. ಮತ್ತು ಈ 2 ಇಯರ್ಬಡ್ಸ್ನ ಆಫ್ ಮಾಡಿ, ಅಂದರೆ ANC ಮತ್ತು ಅಲೆಕ್ಸಾನ ಆಫ್ ಮಾಡಿ ನೀವು ಪ್ಲೇಬ್ಯಾಕ್ ಕೇಳ್ತೀನಿ ಅಂದರೆ 5 ಅವರ್ ಕೇಳ್ಬೋದು. ಆಫ್ ಮಾಡಿ ಅಲ್ಲ, ಇದು ಆಫ್ ಮಾಡಿದ್ರೆ 6.5 ಅವರ್ಸು ಆರಾಮಾಗಿ ಕೇಳ್ಬೋದು. ಅಲೆಕ್ಸಾ ಮತ್ತು ANCನ ಆನ್ ಮಾಡಿದ್ರೆ 5 ಅವರ್ಸ್ ಸಾಂಗ್ಸ್ನ ಆರಾಮಾಗಿ ಕೇಳ್ಬೋದು. ಮತ್ತು ಚಾರ್ಜಿಂಗ್ ಮಾಡಿದ್ರೆ 2 ಅವರ್ಸ್ ಪ್ಲೇಬ್ಯಾಕ್ ಇನ್ 10 ಮಿನಿಟ್ಸ್, ಅಂದರೆ 10 ನಿಮಿಷದಲ್ಲಿ 2 ಗಂಟೆ ನೀವು ಆರಾಮ್ಸಾಗಿ ಸಾಂಗ್ಸ್ನ ಕೇಳ್ಬೋದು, ಅಂದರೆ ಯೂಸ್ ಮಾಡ್ಬೋದು. ಮತ್ತು ಕಲರ್ ಬಂದು ಬ್ಲ್ಯಾಕ್ ಮ್ಯಾಟ್ ಒಂದೇ ಕಲರೇ ಇರೋದು. ವೆಯ್ಟ್ ಬಂದು 44.4 ಗ್ರಾಮ್ಸು. ಅದು ಬಂದು ವೈರ್ಡ್ ಕೇಸು, ಅಂದರೆ ಚಾರ್ಜಿಂಗ್ 2 ವೇರಿಯಂಟ್ ಅಂದಲ್ಲ, ಅದರಲ್ಲಿ ವೈರ್ಡ್ ಕೇಸ್ ಬಂದು 44.4 ಗ್ರಾಮ್ಸು. ವೈರ್ಲೆಸ್ ಕೇಸ್ ಬಂದು 47.6 ಗ್ರಾಮ್ಸು. ಇದು ವೈರ್ಲೆಸ್ಸು. ಮತ್ತು 5.7 ಗ್ರಾಮ್ಸ್ ಬಂದು ಈಚ್ ಬಡ್ಸು, ಅಂದರೆ ಒಂದೊಂದು ಬಡ್ಸು 5.7 ಗ್ರಾಮ್ಸು. ನಾನು ಇವಾಗ ಪ್ರೈಸ್ ಬಗ್ಗೆ ಹೇಳೋದಾದರೆ 11,999, ಅದೇನು ₹1 12,000 ಅಂತ ಇಟ್ಕೊಳ್ಳಿ. ಆಫರ್ ಪ್ರೈಸ್ ಬಂದು 6,149 ವೈರ್ಗೆ, ಅಂದರೆ ವಿತ್ ವೈರು ಹೇಳಿದ್ನಲ್ಲ ನಾನು. ಚಾರ್ಜ್ ಮಾಡ್ಕೊಳ್ಳೋ C ಟೈಪ್ ಚಾರ್ಜ್ ಮಾಡ್ಕೊಳ್ಳೋದು ಬಂದು 2 ವೇರಿಯಂಟಲ್ಲಿ ಒಂದು ವೇರಿಯಂಟು ವೈರ್ಗೆ ಬಂದು 6,150 ಅಂತ ಇಟ್ಕೊಳ್ಳಿ, ಅಂದರೆ ₹1 ಕಡಿಮೆ. ಮತ್ತು ವಿತ್ ವೈರ್ಲೆಸ್ಗೆ 8,150, ಅಂದರೆ 8,149. ಇದು ಬಂದು 2 ವೇರಿಯಂಟಲ್ಲಿ ಈ ಪ್ರೈಸ್ನಲ್ಲಿ ಸಿಗುತ್ತೆ. ಅವೈಲೇಬಿಲಿಟಿ ಬಂದು ಅಮೆಝಾನಲ್ಲಿ ನಿಮಗೆ ಈ ಪ್ರಾಡಕ್ಟು ಸಿಗುತ್ತೆ. ಬುಕ್ ಮಾಡ್ಕೊಳ್ಳೋರಿದ್ರೆ ತಗೊಳ್ಳಿ, ಇದು ಚೆನ್ನಾಗಿದೆ ಅಂತ ಹೇಳ್ತಾರೆ. ಮತ್ತು ಹೈಲೈಟ್ಸ್ ಬಗ್ಗೆ ಮಾತಾಡೋದಾದರೆ, ಇದು ಮೈನ್ ಹೈಲೈಟ್ಸ್ ಬಗ್ಗೆ ಮಾತಾಡೋದಾದರೆ IPX4 ವಾಟರ್ ರೆಸಿಸ್ಟೆಂಟು, ಮತ್ತು ಹ್ಯಾಂಡ್ಸ್ ಫ್ರೀ ಅಲೆಕ್ಸಾ ಯೂಸ್ ಮಾಡ್ಬೋದು, ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಯೂಸ್ ಮಾಡ್ಬೋದು, ವೈರ್ಲೆಸ್ ಚಾರ್ಜಿಂಗ್ ಮಾಡ್ಬೋದು. 15 ನಿಮಿಷ ಚಾರ್ಜ್ ಮಾಡಿದ್ರೆ 15 ಅವರ್ ಬ್ಯಾಟ್ರಿ ಬರುತ್ತೆ, ಆರಾಮ್ಸಾಗಿ ಯೂಸ್ ಮಾಡ್ಬೋದು. ಮತ್ತು 15 ಅವರ್ ಬ್ಯಾಟ್ರಿ ಬರುತ್ತೆ. ಫುಲ್ ಚಾರ್ಜ್ ಎಷ್ಟು ಅಂತ ಇವ್ರು ಸರಿಯಾಗಿ ಹೇಳಿಲ್ಲ, ಅಂದರೆ ಎಷ್ಟು ಅವರ್ ತೊಗೊಳುತ್ತೆ ಫುಲ್ ಚಾರ್ಜ್ ಮಾಡೋಕ್ಕೆ ಅಂತ. ಬಟ್ 15 ನಿಮಿಷ ಮಾಡಿದ್ರೆ ಆರಾಮಾಗಿ 15 ಅವರ್ ಯೂಸ್ ಮಾಡ್ಬೋದು. ಬಾಕ್ಸ್ನಲ್ಲಿ ಏನೇನು ಬರುತ್ತಪ್ಪ ಅಂತ ನೋಡೋದಾದರೆ, ಒಂದು ಕೇಸ್ ಬರುತ್ತೆ, ಮಾಮೂಲಿ ಕೇಸು. ಕೇಸ್ ಒಳಗಡೆ 2 ಇದು ಬರುತ್ತೆ, ಅಂದರೆ ಇಯರ್ಬಡ್ಸ್ ಬರುತ್ತೆ. ಮತ್ತು ಏರ್ ಟಿಪ್ಸ್ ಬರುತ್ತೆ, 4 ಏರ್ ಟಿಪ್ಸ್ ಬರುತ್ತೆ. ಮತ್ತು ವಿಂಗ್ಸ್ ಬರುತ್ತೆ. ಯೂಸರ್ ಮ್ಯಾನ್ಯಲ್ ಬರುತ್ತೆ. ಯೂಸರ್ ಮ್ಯಾನ್ಯಲ್ ಆದಮೇಲೆ ಇದು ಏನು ಫಾಸ್ಟ್ ಚಾರ್ಜಿಂಗು C ಟೈಪ್ ಕೇಬಲ್ ಬರುತ್ತೆ. ಮತ್ತು ಒಂದು ಅಡ್ಯಾಪ್ಟ್ರ್ ಕೊಡ್ತಾನೆ. ಇದಕ್ಕೆ ಅಡ್ಯಾಪ್ಟ್ರ್ ಕೊಡಲ್ಲ, ನಾನು ಮೊಬೈಲ್ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಇದು ಅಡ್ಯಾಪ್ಟ್ರ್ ಕೊಡಲ್ಲ, ಬರೀ ಫಾಸ್ಟ್ ಚಾರ್ಜಿಂಗ್ ಕೇಬಲ್ ಬರುತ್ತೆ. ಮತ್ತು ಡಿಸೈನ್ ಮಾತ್ರ ಸೂಪರಾಗಿದೆ. ಒಂದು ಬಟನ್ ಸಿಗುತ್ತೆ, ಒಂದು ಇಂಡಿಕೇಟರ್ ಲೈಟು, ಅಂದರೆ ಕೇಸಲ್ಲಿ ಇಂಡಿಕೇಟರ್ ಲೈಟು ಮತ್ತು ಬಟನ್ ಸಿಗುತ್ತೆ. ಮತ್ತು ಇದು ಬಂದು ಇದು ಬ್ಲ್ಯಾಕ್ ಕಲರ್ಡ್ ಮ್ಯಾಟ್ ಫಿನಿಷ್ನಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ. 2 to 8 ರೌಂಡ್ ಶೇಪ್ ಇದೆ, ಅಂದರೆ ಎಂಡ್ ಟು ಎಂಡು, ಅಂದರೆ ಎಂಡ್ ಇದರಲ್ಲಿ ರೌಂಡ್ ಶೇಪು ತುಂಬ ಚೆನ್ನಾಗಿ ರೌಂಡೆಡ್ ಕಾರ್ನರ್ಸ್ ಇದೆ. ಓವರಾಲ್ ಬಿಲ್ಡ್ ಕ್ವಾಲಿಟಿ ಅಂದರೆ ಸೂಪರಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಇದು ವಿಶೇಷತೆ ಏನು ಅಂತ ಹೇಳಿದ್ದೀನಿ. ಇದ್ರ ಕೆಳಗಡೆ ಅಮೆಝಾನ್ದು ಲೋಗೋ ಬರುತ್ತೆ, ಅದೇ ರೈಟ್ ಮಾರ್ಕು ಲೋಗೋ ಬರುತ್ತೆ. ಕೇಸ್ ತೆಗ್ದಿದ ತಕ್ಷಣ ನಿಮಗೆ 2 ಇದು ಸಿಗುತ್ತೆ, ಇಯರ್ಬಡ್ ಸಿಗುತ್ತೆ. ನೋಡೋದಲ್ಲ ಫ್ರೆಂಡ್ಸ್, ಇದು ಬಂದು ಅಮೆಝಾನ್ ಅವರು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿರುವಂತಹ ಈಕೋ ಇಯರ್ಬಡ್ಸು. ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಸ್ಪೆಸಿಫಿಕೇಷನ್ ಕೊಟ್ಟಿದ್ದೀನಿ. ವಾಯ್ಸಲ್ಲಿ ಏನಾದರೂ ಸ್ವಲ್ಪ ಬಂಬಲ್ ಆದರೆ ಅರ್ಥ ಮಾಡ್ಕೊಳ್ಳಿ. ಫಂಬಲ್ ಆದರೆ ಸ್ವಲ್ಪ ಗಂಟಲು ಇದಾಗಿದೆ. ಹಾಗಾಗಿ ಇವಾಗ ನೀವೇನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬು ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಂಗೆ ಸಣ್ಣ ಮೋಟಿವೇಟ್ ಸಿಗುತ್ತೆ. ನಾನು ಇದೇ ಥರ ನೆಕ್ಸ್ಟ್ ವೀಡಿಯೋಗಳನ್ನ ಮಾಡೋಕ್ಕೆ ನನಗೊಂದು ಮೋಟಿವೇಟ್ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬು, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.